My dear friends, today we're meditating on the promise which is in Jeremiah 30:17. ನನ್ನ ಪ್ರಿಯ ಸ್ನೇಹಿತರೆ, ಯೆರೆಮೀಯ 30:17 ವಾಕ್ಯವನ್ನು ಇಂದು ನಾವು It ಧ್ಯಾನಿಸಲಿದ್ದೇವೆ. says, I will restore you to health and heal your wounds. ನಿನಗೆ ಗುಣಪಡಿಸಿ ನಿನ್ನ ಬಾಸುಂಡೆಗಳನ್ನು ವಾಸಿ ಮಾಡುವೆನು. Yes, my dear friends, today you may be suffering with so much of sickness in your body. ರೋಗದ ನಿಮಿತ್ತ ಉಂಟಾದ ವೇದನೆ, ಬಾಧೆಯ ನಿಮಿತ್ತ ನೀವು ಬಹಳವಾಗಿ ದುಃಖಿಸುತ್ತಿದ್ದೀರೆ. You may say, I have wounds that are not being healed in my body. ನನ್ನ ದೇಹದಲ್ಲಿರುವ ಗಾಯಗಳು ಉಪಶಮನವಿಲ್ಲದೆ ಬಾಧೆಯನ್ನುಂಟು ಮಾಡುತ್ತಿವೆ ಅನ್ನುತ್ತಿದ್ದೀರಿ. And you may be suffering with so much of disease, so much of pain today. ರೋಗದ ನಿಮಿತ್ತ ಉಂಟಾದ ವೇದನೆ, ಬಾಧೆಯ ನಿಮಿತ್ತ ನೀವು ಬಹಳವಾಗಿ But ದುಃಖಿಸುತ್ತಿದ್ದೀರಿ. the Lord will restore your body today. ಕರ್ತನು ಇಂದು ನಿಮಗೆ ನಿಮ್ಮನ್ನು ಗುಣಪಡಿಸುತ್ತೇನೆಂದು And ಹೇಳುತ್ತಿದ್ದಾನೆ. He will heal your wounds. ಗಾಯಗಳನ್ನು ವಾಸಿ ಮಾಡುವೆನನ್ನುತ್ತಿದ್ದಾನೆ. That's what He did to this young girl. ಅದೇ ರೀತಿ ಈ ಯವ್ವನ ಮಗಳಿಗೆ ಕರ್ತನು ಸ್ವಸ್ಥತೆಯನ್ನು Her ದಯಪಾಲಿಸಿದ್ದಾನೆ. name is Sindhu and she's 16 years old. ಆ ಯವ್ವನ ಮಗಳ ಹೆಸರು ಸಿಂಧು. ಆಕೆ 16 And ವರ್ಷದವಳು. her mom shared this testimony that she was having so much of headache. ಆಕೆಯ ತಾಯಿ ಈ ಸಾಕ್ಷಿಯನ್ನು ಹೇಳಿದರು. ಆಕೆ ಭಯಂಕರವಾದ ತಲೆನೋವಿನಿಂದ ಬಾಧೆ ಪಡುತ್ತಿದ್ದಳೆಂದು. They took her daughter to go get some scans. ಇದರ ನಿಮಿತ್ತ ಆಕೆ ತನ್ನ ಮಗಳೊಂದಿಗೆ ಹೋಗಿ ಆಕೆಗೆ ಕೆಲವು ಸ್ಕ್ಯಾನ್ಗಳನ್ನು ಮಾಡಿಸಿದರು. And the MRI scan revealed that she had a brain tumor. MRI ಸ್ಕ್ಯಾನ್ನಲ್ಲಿ ಆಕೆಯ ಮೆದುಳಿನಲ್ಲಿ ಒಂದು ದೊಡ್ಡ ಗಡ್ಡೆ ಇತ್ತೆಂದು ತಿಳಿದು And ಬಂತು. that it was in the second stage. ಅದೀಗ ಸೆಕೆಂಡ್ ಸ್ಟೇಜ್ನಲ್ಲಿದೆ ಎಂದು ತಿಳಿಯಿತು. Even though they didn't know about Jesus, they went to the Jesus Calls Prayer Tower in Chennai. ಹಾಗೆ ಅವರಿಗೆ ಯೇಸುವನ್ನು ಕುರಿತು ತಿಳಿಯದೇ ಇದ್ದರೂ ಚೆನ್ನೈನಲ್ಲಿರುವ ಪ್ರಾರ್ಥನಾ ಗೋಪುರಕ್ಕೆ ಆಕೆಯನ್ನು ಕರೆದುಕೊಂಡು And ಹೋದರು. when they went there, they prayed with the prayer intercessors. ಅಲ್ಲಿಗೆ ಹೋಗಿ ಅಲ್ಲಿರುವ ಪ್ರಾರ್ಥನಾ ಯೋಧರೊಂದಿಗೆ ತಮ್ಮ ಸಮಸ್ಯೆಯನ್ನು ಹೇಳಿಕೊಂಡು ಪ್ರಾರ್ಥನೆ They ಮಾಡಿಸಿಕೊಂಡರು. prayed with the word of God, saying that God will not forsake you and He will heal your daughter. ದೇವರು ನಿಮ್ಮನ್ನು ಕೈಬಿಡುವುದಿಲ್ಲ ಎಂಬ ವಾಕ್ಯಗಳಿಂದ ಪ್ರಾರ್ಥನಾ ಯೋಧರು ಅವರನ್ನು ಬಲಪಡಿಸಿ ಕರ್ತನು ನಿಮ್ಮ ಮಗಳನ್ನು ಕೈಬಿಡುವುದಿಲ್ಲ ಎಂದು ಹೇಳಿದರು. Those words touched her heart. ಅವರ ಮಾತುಗಳು ಆ ತಾಯಿಯ ಹೃದಯವನ್ನು ಸ್ಪರ್ಶಿಸಿದವು. And even when the treatments were going on, they were calling the prayer tower and getting prayers. ಮಗಳಿಗೆ ಚಿಕಿತ್ಸೆ ನಡೆಯುತ್ತಿದ್ದ ಸಮಯದಲ್ಲೂ ಪ್ರಾರ್ಥನಾ ಗೋಪುರಕ್ಕೆ ಫೋನ್ ಮಾಡಿದರು. ಪ್ರಾರ್ಥನಾ ಸಹಾಯವನ್ನು ಪಡೆಯುತ್ತಲೇ She ಇದ್ದರು. had hope that the Lord will heal her child. ಕರ್ತನು ತನ್ನ ಮಗಳನ್ನು ಗುಣಪಡಿಸುತ್ತಾನೆಂಬ ನಂಬಿಕೆ ಆಕೆಯಲ್ಲಿ ಉಂಟಾದದ್ದು ಸಂತೋಷಕರ. And the doctors operated on her. ನಂತರ ವೈದ್ಯರು ಅವರ ಮಗಳಿಗೆ ಆಪರೇಷನ್ ಮಾಡಿದರು. And even though the operation went well, they said that her daughter would die in just half an hour. There is no hope. ಆಪರೇಷನ್ ಚೆನ್ನಾಗಿಯೇ ನಡೆದಿದ್ದರೂ ನಿಮ್ಮ ಮಗಳು ಇನ್ನು ಅರ್ಧ ಗಂಟೆಯೊಳಗೆ ಮರಣಿಸಬಹುದು. ಈ ಪರಿಸ್ಥಿತಿಯಲ್ಲಿ ನಾವೇನೂ ಮಾಡಲಾರೆವೆಂದು And in ಹೇಳಿಬಿಟ್ಟರು. the ICU room, the nurses started to remove the oxygen tubes. ಐಸಿಯುನಲ್ಲಿದ್ದ ಆಕೆಯ ಮಗಳ ಆಕ್ಸಿಜನ್ ಅನ್ನು ಸಹ ನರ್ಸ್ Her ತೆಗೆಯಲಾರಂಭಿಸಿದರು. mother was so broken. ಅದನ್ನು ನೋಡಿದ ತಾಯಿಯ ಹೃದಯ ನುಚ್ಚು She ನೂರಾಯಿತು. again called the Jesus Calls Prayer Tower. ಆಗ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ಫೋನ್ ಮಾಡಿ ಪ್ರಾರ್ಥನಾ ಸಹಾಯವನ್ನು ಕೇಳಿದರು. And the prayer intercessors said that God will not forsake you. ನೀವು ಭಯಪಡಬೇಡಿ, ದೇವರು ನಿಮ್ಮ ಮಗಳನ್ನು ಕೈಬಿಡುವುದಿಲ್ಲ ಎಂದು ಪ್ರಾರ್ಥನಾ ಯೋಧರು He will ಹೇಳಿದರು. surely heal your daughter. ತಪ್ಪದೇ ನಿಮ್ಮ ಮಗಳನ್ನು ಕರ್ತನು ಗುಣಪಡಿಸುತ್ತಾನೆಂದು ಧೈರ್ಯ She ಹೇಳಿದರು. will live. ನಿಶ್ಚಯವಾಗಿ ನಿಮ್ಮ ಮಗಳು ಬದುಕುತ್ತಾಳೆಂದು Those ಹೇಳಿದರು. words touched her heart, ಆ ಮಾತುಗಳು ಆಕೆಯನ್ನು and ಪ್ರೇರೇಪಿಸಿದವು. she felt that God had healed her at that moment. ಆ ಕ್ಷಣದಲ್ಲೇ ದೇವರು ಮಗಳನ್ನು ಗುಣಪಡಿಸಿದನೆಂದು ಹೃದಯದಲ್ಲಿ When ತಿಳಿದುಕೊಂಡರು. she went to see her daughter, ನಂತರ ಆಕೆ ತನ್ನ ಮಗಳನ್ನು ನೋಡಲು she ಹೋದಳು. was completely all right. ತನ್ನ ಮಗಳು ಸಂಪೂರ್ಣವಾಗಿ ಗುಣವಾಗಿದ್ದಳು. God had healed her completely. ಕರ್ತನು ಆಕೆಯ ಮಗಳನ್ನು ಪರಿಪೂರ್ಣವಾಗಿ ಗುಣಪಡಿಸಿದನು. And when the doctors came to see her, ಆಕೆಯ ಪರಿಸ್ಥಿತಿ ಹೇಗಿದೆ ಎಂದು ವೈದ್ಯರು ಆಕೆಯನ್ನು ನೋಡಲು they ಬಂದರು. said this happened only because of your God. ಇದು ಕೇವಲ ನಿಮ್ಮ ದೇವರು ಮಾಡಿದ ದೊಡ್ಡ ಅದ್ಭುತವೇ ಎಂದು ಅಲ್ಲಿದ್ದ ವೈದ್ಯರೆಲ್ಲರೂ ಪ್ರಶಂಸಿಸಿದರು. Yes, my dear friends, in your life, the doctors may say that you will not live. ಪ್ರಿಯ ಸ್ನೇಹಿತರೆ, ನೀವು ಬದುಕುವುದಿಲ್ಲವೆಂದು ವೈದ್ಯರು ನಿಮಗೂ ಸಹ ಹೇಳುತ್ತಿದ್ದಾರೆ. You will lose all your health. ನಿಮ್ಮ ಆರೋಗ್ಯ ಕ್ಷೀಣಿಸುತ್ತದೆ ಎಂದು ಹೇಳುತ್ತಿದ್ದಾರೆ. You will die in just a few months. ಕೆಲವು ತಿಂಗಳಲ್ಲೇ ಮರಣಿಸುತ್ತೀರೆಂದು ನಿರಾಶೆಯ ಮಾತುಗಳನ್ನು ಹೇಳಿದ್ದಾರೆ. But, my dear friends, God will not forsake you. ಪ್ರಿಯ ಸ್ನೇಹಿತರೆ, ನಮ್ಮ ದೇವರು ನಿಮ್ಮನ್ನೆಂದಿಗೂ ಬಿಟ್ಟು He ಬಿಡುವುದಿಲ್ಲ. will surely restore you to health ನಿಮ್ಮ ಆರೋಗ್ಯವನ್ನು ನಿಶ್ಚಯವಾಗಿ ನಿಮಗೆ and ದಯಪಾಲಿಸುತ್ತಾನೆ. heal all of your wounds.
ನಿಮ್ಮ ಗಾಯಗಳನ್ನೆಲ್ಲ ಆತನು and ಗುಣಪಡಿಸುತ್ತಾನೆ. you will live. ನೀವು ನಿಶ್ಚಯವಾಗಿ ಬದುಕುತ್ತೀರಿ. Today receive this healing touch from God right now. ದೇವರ ಸ್ವಸ್ಥತೆಯ ಸ್ಪರ್ಶವನ್ನು ಇಂದೇ ಈಗಲೇ ಹೊಂದಿಕೊಳ್ಳಿರಿ. Let's pray. ಈಗ Lord ಪ್ರಾರ್ಥಿಸೋಣವೇ? Jesus, I pray for every person who is sick today, Lord. ಕರ್ತನಾದ ಯೇಸುವೆ, ಅಸ್ವಸ್ಥತೆಯಿಂದ ರೋಗಗಳಿಂದ ನರಳುತ್ತಿರುವವರಿಗಾಗಿ ಪ್ರಾರ್ಥಿಸುತ್ತಿದ್ದೇನೆ ತಂದೆಯೇ. Everyone who's going through disease is going through pain, going through wounds that are not healing, Lord. ಯಾರ್ಯಾರು ಗಾಯಗಳಿಂದ, ಬಾಧೆಗಳಿಂದ, ದೇಹದಲ್ಲಿರುವ ಅನೇಕ ರೋಗಗಳಿಂದ ಯಾತನೆ ಪಡುತ್ತಾ ದುಃಖಿಸುತ್ತಿದ್ದಾರೋ ಅಂಥವರನ್ನು Place your wounded hands upon your children. Heal them right now, Lord. ಅವರೆಲ್ಲರ ಮೇಲೆ ನಿನ್ನ ಗಾಯಗೊಂಡ ಹಸ್ತಗಳನ್ನಿಟ್ಟು ಅವರನ್ನು ಸಂಪೂರ್ಣವಾಗಿ ಸ್ವಸ್ಥಪಡಿಸಿ ಗುಣಪಡಿಸೆಂದು Let ಬೇಡಿಕೊಳ್ಳುತ್ತಿದ್ದೇನೆ. them be restored completely. ಸಂಪೂರ್ಣ ಸ್ವಸ್ಥತೆಯನ್ನು ದಯಪಾಲಿಸೆಂದು ಬೇಡಿಕೊಳ್ಳುತ್ತಿದ್ದೇನೆ. Every skin disease, every tumor, everything that is tormenting them, Lord, I pray that you will make it disappear at this moment. ಚರ್ಮ ರೋಗಗಳು, ಗಡ್ಡೆಗಳು, ಇತರ ಯಾವುದೇ ರೋಗಗಳು ಅವರನ್ನು ವೇಧಿಸುತ್ತಿದ್ದರೂ ಅವುಗಳಿಂದ ಈಗಲೇ ಅವರಿಗೆ ಅದ್ಭುತ ಸ್ವಸ್ಥತೆಯನ್ನು ಅನುಗ್ರಹಿಸೆಂದು ಪ್ರಾರ್ಥಿಸುತ್ತಿದ್ದೇನೆ. Let the doctors see their transformation and say that it is your God that healed you. ಅವರಿಗೆ ಉಂಟಾದ ಅದ್ಭುತವಾದ ಸ್ವಸ್ಥತೆಯನ್ನು ವೈದ್ಯರು ನೋಡಿ ನಿಮ್ಮ ದೇವರು ಮಾಡಿದ ಆಶ್ಚರ್ಯ ಕಾರ್ಯವೆಂದು ಹೇಳುವಂತೆ ಮಾಡು ಕರ್ತನೇ. We receive this healing right now from your hands. ನಿನ್ನ ಹಸ್ತಗಳಿಂದ ಅವರಿಗೆ ಸ್ವಸ್ಥತೆಯನ್ನು ಈಗಲೇ ಹೊಂದಿಕೊಳ್ಳುತ್ತಿದ್ದೇನೆ. Let your children enjoy the health that you give them. ನೀನು ನೀಡಿದ ಸ್ವಸ್ಥತೆಯನ್ನು ನಿನ್ನ ಮಕ್ಕಳು ಆನಂದಿಸಿ ಅನುಭವಿಸುವಂತೆ ಮಾಡು. Bless them today, Lord. ಅವರನ್ನು ಆಶೀರ್ವದಿಸು ಕರ್ತನೇ. With this promise, ನಿನ್ನ ವಾಕ್ಯ ವಾಗ್ದಾನದಿಂದ in Jesus' name I pray. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತಿದ್ದೇನೆ. ಆಮೇನ್. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ.